ಮಂದಿ ಮಾತಾಡ್ಸಿ ಕೇಳಿ ಅದಕ್ಕೆ ಮಂದಿ ಏನಲ್ಲ ಬೇಕೇ ಬೇಕು ಬೇಕೇ ಬೇಕು ಅಲ್ಲ ಸಾಹೇಬ್ರ ಮಾತಾಡಿ ಕೇಳಲ್ಲ ದೊಡ್ಡ ಅಧಿಕಾರಿಗಳು ಸರ್ ದಯವಿಟ್ಟು ನಮ್ಮ ಮಾತು ಕೇಳ್ಬೇಕು ಕೇಳ್ರಿ ನಿಮ್ಮನ್ನ ಬಂದು ಭೇಟಿ ಆಗೋದು ಸ್ಥಳ ನಾವ ನಿಮ್ಮನ್ನ ಬಂದು ಭೇಟಿ ಆಗೋ ಸ್ಥಳ ಇಲ್ಲ ನೀವು ಬಂದಿದ್ರಿ ನಮ್ಮ ಮಾತು ಕೇಳಿ ಸರ್ ನಾವು ಹೇಳ್ತು ದೊಡ್ಡ ಅಧಿಕಾರಿಗಳು ಬಂದು ನಿಮ್ಮನ್ನ ಭೇಟಿ ಆಗೋ ಸ್ಥಳ ಗೋವಿಂದಣ್ಣ ನೀವು ಸ್ಪಂದನ ಮಾಡಿರ್ತೀವಿ ಮಂದಿ ಅವ್ನು ಬಿಡತ್ತಾರ ಸುಳ್ಳು ನೀವು ಸರ್ ಹಂಗಲ್ಲ ಎಲ್ಲಿ ಯಾವ ಅಧಿಕಾರಿ ಜಾಬ್ ತೋರಿಸ್ತಾವ ದೊಡ್ಡ ಜವಾಬ್ದಾರಿ ತಗೋತಾರೆ ಸರ್ ಯಾರು ಗೋವಿಂದಣ್ಣ ಈಗ ಸಿಟಿದಾಗ 500 ಮಂದಿ ಇನ್ನೂ ರೊಕ್ಕನ ಬಂದಿಲ್ರಿ ಬಂದಿಲ್ರಿ ನಮ್ಗೆ ಬಡವ್ರು ಏನ್ ಮಾಡ್ಬೇಕು ಇನ್ನೇ ಗಂಜಿ ಕೇಂದ್ರ ಆಗೈತ್ರಿ ಒಂದ್ ವರ್ಷ ಸರ್ ಮನಿ ಕಟ್ಟಿಲ್ರಿ ಒಂದಿನ ಇರ್ಬೇರಿ ನೀವು ಭಾಳ ಬೇಡ ಬರ್ರಿ ಒಂದು ಸುತ್ತ ಬರ್ರಿ ನಿಮ್ಗೆ ಮನೆಗಳೇನ ಬೇಲ್ ಇಲ್ಲ ಏನ್ ಹೋಗ್ರಿ ಏನ್ ಹೋಗ್ರಿ ಬರ್ರಿ ನುಗ್ಸು ಕೆಲಸ ಐತಿ ಬರ್ರಿ ಈಗ ಶಾಸಕರೆಲ್ಲ ಹಿಡಿದಾರತ್ತೆ ಬಾಳೆ ಪೂರ್ಣಿ ಸರ್ ಸರ್ ನಿಮ್ಮ ಮನೆ ರಿಪೋರ್ಟ್ ಮಾಡೋದು ನೀವು ಮಾಡ್ರಿ ಸರ್ ಇಲ್ಲಿ ಒಳ್ಳೆದಂತ ಸರ್ವೆ ಮಾಡಿ ಇಲಾಖೆ ಆ ಇಲಾಖೆ ಎಲ್ಲ ಕೋವಿಡ್ ಆಗೈತಿ ಅದೈತಿ ಇದೈತಿ ಬರ್ರಿ ನಾವ ಹೇಳಿ ನುಗ್ಸಾಕ್ತೀರಿ ನೋಡಿ ಮಂದಿ ಊಟ ಹೇಳ್ತೇನೆ ಬಿಡ್ರಿ